ಮೇಡಮ್. ಏನು ಸುಬ್ಬು? ನನಗೆ ಒಂದು ವಿಷಯ ತುಂಬ ಕಾಡ್ತಾ ಇದೆ, ಮನ್ಸಿಗೆ ತುಂಬ ನೋವಾಗ್ತಾ ಇದೆ. ಏನಾಯ್ತು ಸುಬ್ಬು? ಕಾಂತಮ್ಮ ಅವ್ರ ಆ ಥರ ಎಲ್ಲ ಮಾತಾಡಿದ್ರು ಅಂತ. ಅವ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳಲ್ಲ ಮೇಡಮ್. ಅವ್ರೇನು ಮಾತಾಡಿದ್ರು ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಮತ್ತೆ ಆ ಮನೇಲಿ ಯಜಮಾನ್ರಾಗಲಿ ಲಲಿತಾದೇವಿ ಅಮ್ಮೋರಾಗಲಿ ನನ್ನ ನಿಮ್ಮ ಗಂಡ ಅಂತ ಹೇಳೋದು, ಆ ಮನೆ ಅಳಿಯ ಅಂತ ಹೇಳೋದು, ಮುಂದೆ ನಾನೇ ಆ ಮನೆಗೆ ವಾರಸ್ದಾರ ಅಂತ ಹೇಳೋದು, ಇದೆಲ್ಲ ಕೇಳ್ತಾ ಇದ್ರೆ ಥರ ಆಗುತ್ತೆ ಮೇಡಮ್. ನನ್ನ ಮನಸ್ಸು ಚುಚ್ಚಿದಾಗುತ್ತೆ. ಅಲ್ಲ ಸುಬ್ಬು, ಅವ್ರು ಹೇಳೋದ್ರಲ್ಲಿ ತಪ್ಪೇ ಅಲ್ವಾ ಮೇಡಮ್ ಅದೆಲ್ಲ? ಅವ್ರು ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ. ಅವ್ರು ಆ ಥರ ಹೇಳುವಾಗೆಲ್ಲ ನಾನು ಅವ್ರಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ಅನ್ನಿಸ್ತಾ ಇರುತ್ತೆ. ಗಿಲ್ಟು ಒಂದೊಂದು ಕ್ಷಣನೂ ಕಾಡ್ತಾ ಇತ್ತು ಮೇಡಮ್ ನನಗೆ. ಮೇಡಮ್, ಈಗ ಯಜಮಾನ್ರಾಗಲಿ ಲಲಿತಾದೇವಿ ಅಮ್ಮೋರಾಗಲಿ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ವಾ, ನೀವು ಯಾಕೆ ಅವ್ರ ಹತ್ರ ನಿಜ ಹೇಳ್ಬಾರ್ದು? ಇರೋ ವಿಷಯ ಯಾಕೆ ಹೇಳ್ಬಾರ್ದು? ಹೇಳ್ಬಿಡಿ ಮೇಡಮ್. ಅಂದರೆ ನಾನು ನಿಮಗೆ ತಾಳಿ ಕಟ್ಟಿಲ್ಲ ಅಂತ ಹೇಳ್ಬಿಡಿ ಮೇಡಮ್. ನಾನು ನಿಮಗೆ ತಾಳಿನೇ ಕಟ್ಟಿಲ್ಲ ಅಂದಮೇಲೆ ಆ ಮನೆಗೆ ಅಳಿಯ ಹೇಗಾಗ್ತೀನಿ ಮೇಡಮ್ ನಾನು? ಲಲಿತಾದೇವಿ ಅಮ್ಮವ್ರು ಆ ಥರ ಹೇಳುವಾಗೆಲ್ಲ ನನ್ನ ಮನಸ್ಸಿಗೆ ಒಂಥರ ಆಗ್ತಾ ಇರುತ್ತೆ ಮೇಡಮ್. ನಾನು ಅವ್ರಿಗೆ ಸುಳ್ಳು ಹೇಳ್ತಿದ್ದೇನಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಅವ್ರು ನನಗೆ ದೇವ್ರ ಸಮಾನ ಇದ್ದಂಗೆ. ದೇವ್ರ ಮುಂದೆನೇ ಸುಳ್ಳು ಹೇಳಿ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗುತ್ತೆ ಮೇಡಮ್? ತಪ್ಪಲ್ವಾ ಅದು? ಪ್ಲೀಸ್ ಮೇಡಮ್, ಅವ್ರ ಹತ್ರ ಇರೋ ಸತ್ಯನೆಲ್ಲ ಹೇಳ್ಬಿಡಿ ಮೇಡಮ್, ಪ್ಲೀಸ್. ನೋಡು ಸುಬ್ಬು, ನನಗೆ ಯಾವಾಗ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಕಾರಣ ಇಲ್ಲದೆ ನಾನು ಏನೂ ಮಾಡಿಲ್ಲ ಸುಬ್ಬು. ನೀನು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು ಮೇಡಮ್. ಆದರೆ ಹೋದ್ರೆಲ್ಲ ಮಾತಾಡ್ಬೇಡ ಸುಬ್ಬು. ಮದುವೆಗೆ ಮುಂಚಿನ ದಿನ ನೀನು ಏನಂತ ಮಾತು ಕೊಟ್ಟಿದ್ದೆ ನನಗೆ? ಆದರೆ ನಾನು ಏನೇ ಹೇಳಿದ್ರು ಏನೇ ಮಾಡಿದ್ರು ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯ ಅಂತ ನನಗೆ ಮಾತು ಕೊಟ್ಟು. ಆದರೂ ಎಷ್ಟು ದಿನ ಅಂತ ಇದೇ ಸುಳ್ಳನ್ನ ಮುಂದುವರಿಸ್ತಾ ಇರೋಕ್ಕಾಗುತ್ತೆ ಮೇಡಮ್? ನನ್ನ ಯಜಮಾನ್ರಿಗೆ ಯಾವತ್ತೂ ಸುಳ್ಳು ಹೇಳ್ದವನೇ ಅಲ್ಲ. ಅದರಲ್ಲೂ ಲಲಿತಾದೇವಿ ಅಮ್ಮವರು ಅಳಿಯ ಅಂತ ಕರೆಯುವಾಗೆಲ್ಲ ಮನ್ಸು ಕೊರಿತಾ ಇರುತ್ತೆ. ಹೋಗಿ ನಿಜ ಹೇಳ್ಬಿಡ್ಲೇನೋ ಅನ್ನಿಸ್ತಾ ಇತ್ತು ನನಗೆ. ಬೇಡ ಸುಬ್ಬು. ಮಾರಯ್ಯ, ಹಾಗೇನಾದ್ರೂ ಮಾಡ್ಬಿಟ್ಟಿ ಆಮೇಲೆ ನೀನ್ ಸ್ವಲ್ಪ ದಿನ ಸುಮ್ಮನೆ ಇರಕ್ಕೆ ಏನ್ ತಗೋತೀಯಾ? ಏನು ತಗೊಳಲ್ಲ ಸುಬ್ಬು. ದಯವಿಟ್ಟು ನಾನು ಹೇಳೋವರೆಗೂ ಸುಮ್ಮನಿದ್ಬಿಡು. ನಾನೇ ಎಲ್ಲ ಸರಿ ಮಾಡ್ತೀನಿ ಸುಬ್ಬು. ನೋಡು ಸುಬ್ಬು, ನೀನ್ ಯಾವಾಗ್ಲೂ ಈ ತರ ಸಪ್ಪೆ ಮುಖ ಹಾಕೊಂಡಿರ್ಬೇಡ ಕಣೋ. ಇಲ್ಲಿ ನೋಡು, ನಿನಗ್ ಏನ್ ಬೇಕು ಹೇಳು. ನೀನ್ ಕಣ್ ಮುಚ್ಚಿ ಕಣ್ ಬಿಡೋದ್ರೊಳಗೆ ಅದು ನಿನ್ ಕಣ್ ಮುಂದೆ ಇರುತ್ತೆ. ಕಾರು, ಬಂಗ್ಲೆ, ಚಿನ್ನ, ಒಡವೆ, ನಿನಗ್ ಏನ್ ಬೇಕು ಹೇಳು, ಎಲ್ಲ ನಿನ್ ಮುಂದೆ ಬರುತ್ತೆ. ಯಾಕೆ ಹೇಳು? ಈಗ ನಾನು ಕೋಟಿ ಕೋಟಿ ಹೊಡ್ತೀಯಮ್ಮ, ಗೊತ್ತು ತಾನೆ ನಿನಗೆ? ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಅಂದಮೇಲೆ ಎಷ್ಟು ಕೋಟಿ ಇಟ್ಕೊಂಡು ಏನು ಪ್ರಯೋಜನ ಮೇಡಮ್? ಆಯ್ತಪ್ಪ ಸುಬ್ರಹ್ಮಣ್ಯ, ಈಗ ನಿಮ್ ವೇದಾಂತ ಶುರು ಮಾಡಬೇಡಿ. ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ. ನಾನು ಹೇಳ್ದೆ ತಾನೇ ನಾನು ಎಲ್ಲ ಸರಿ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಹೇಳು. ಆಯ್ತು, ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ಆಹಾ, ಎಂಥ ಮಾತಿದು. ಜೀವನದಲ್ಲಿ ಗಂಡ ಹೆಂಡತಿ ಮಧ್ಯ ಈ ಪ್ರೀತಿ, ನಂಬಿಕೆ ಇದೆಲ್ಲ ತುಂಬಾ ಮುಖ್ಯ. ಸುಬ್ಬು, ನಾನು ನಿನಗೆ ಇನ್ನೊಂದು ಮಾತು ಕೇಳಲ್ಲ? ಕೇಳಿ. ಅಜ್ಜಿ ನಮ್ಮನ್ನ ಹನಿಮೂನ್ ಕಳಿಸ್ತಿದಾರಲ್ಲ, ಯಾವ ಊರಿಗೆ ಕಳಿಸ್ಬೋದು? ನನಗೆ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೋತೀನಿ ಮೇಡಮ್. ಗುಡ್ ನೈಟ್. ನೆಮ್ಮದಿ ಇಲ್ಲ ಅಂತಾನೆ ರಾತ್ರಿ ಆದ್ರೆ ಸಾಕು ನಿದ್ದೆ ಬರುತ್ತೆ. ಹಾಗಾಗಿ ಮಾವಿನ ತೋರಣ ಕಟ್ಟಿದ್ರೆ ದೇವತೆಗಳೆಲ್ಲ ನೆಲೆಸ್ತಾರೇನೋ ನಂಬಿಕೆ. ನಮ್ಮ ಹಿರಿಯರು ಏನೇ ಮಾಡಿದ್ರು ಅದಕ್ಕೊಂದು ಲಾಜಿಕ್ ಇರುತ್ತೆ, ಸೈಂಟಿಫಿಕ್ ರೀಸನ್ ಇರುತ್ತೆ. ಈ ಮಾವಿನ ಎಲೆಗಳ ವಿಶೇಷ ಏನ್ ಗೊತ್ತಾ ಮಾವ? ಅದನ್ನ ಕಿತ್ತ ಮೇಲೂ ಕೂಡ ಅದು ನಮಗೆ ಸ್ವಲ್ಪ ಹೊತ್ತು ಆಕ್ಸಿಜನ್ ಕೊಡುತ್ತಂತೆ. ಅದಕ್ಕೆ ನಾವು ಓಡಾಡುವಾಗೆಲ್ಲ ಇದು ನಮ್ಮ ಸುತ್ತಮುತ್ತ ಇದ್ರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಬರೀ ಅಷ್ಟೇ ಅಲ್ಲ ಮಾವ, ಮಾವಿನ ಎಲೆಗಳು ಕ್ರಿಮಿಕೀಟಗಳನ್ನ ಮತ್ತೆ ಸೂಕ್ಷ್ಮ ಜೀವಿಗಳನ್ನ ನಾಶ ಮಾಡುತ್ತಂತೆ. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತಂತೆ. ಹಾಗಾಗಿ ತುಂಬಾ ಜನ ಸೇರುವಾಗ ಮತ್ತೆ ಈ ಹಬ್ಬಗಳಲ್ಲೆಲ್ಲ ಇದನ್ನ ಬಾಗ್ಲಿಗೆ ಕಟ್ತಾರೆ.
ಆಹಾ ನನ್ನ ಸೊಸೆ ಎಷ್ಟೊಂದು ತಿಳ್ಕೊಂಡಿದ್ದಾರೆ. ಆಹಾ ಅಮ್ಮೋರೇ ಕೇಳಿಸ್ಕೊಂಡ್ರ ಆಳಿಂದ್ರೆ ಕೇಳಿಸ್ಕೊಂಡ್ರ ಕಾಂತಮ್ಮನವ್ರೆ. ತಿಂದು ತೇಗ್ಬೇಕು ಅಂತ ಹಬ್ಬ ಮಾಡೋದಕ್ಕೂ ಹಬ್ಬದ ಬಗ್ಗೆ ವಿಶೇಷ ತಿಳ್ಕೊಂಡು ಹಬ್ಬ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹಬ್ಬದ ದಿನ ಬುದ್ಧಿವಂತರು ಸಿಹಿಯಾಗಿ ಮಾತಾಡ್ತಾರೆ, ಬುದ್ಧಿವಂತರು ನೋಡಿ ಅಂಗಿಸ್ಬೇಕು ಅಂತ ಅನ್ಕೊಂಡಿರೋರು ಕಹಿಯಾಗೇ ಮಾತಾಡ್ತಾರೆ. ಏನಂತೀರಾ ಕಾಂತಮ್ಮನವ್ರೆ? ಎರಡು ಒಂದೇ ಅನ್ನೋದ್ರಲ್ಲಿ ಏನಿದೆ ಮಾವ, ಸಿಹಿ ಕಹಿ ಎರಡನ್ನು ಸರಿದೂಗಿಸ್ಕೊಂಡು ಹೋಗೋದಕ್ಕೆ ತಾನೆ ಈ ಹಬ್ಬ ಮಾಡ್ತಾರೆ. ರೀ ಇಲ್ಲೇ ಮಾತಾಡ್ಕೊಂಡು ನಿಂತಿರ್ತೀರಾ ಅಥವಾ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತೀರಾ? ಇವತ್ತು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು, ನೆನಪಿದೆ ತಾನೇ? ಅದಕ್ಕೆ ಯಾಕೆ ಹಿಂಗ್ ಉರವರ ಅಂತೀಯ? ಈಗ ನಾನು ಏನ್ ಮಾಡ್ಬೇಕು ಅದೇಳು. ಬಂದು ಬಣ್ಣ ತುಂಬಿ ಬಂದೆ. ಇವತ್ತು ಎಣ್ಣೆ ಸ್ನಾನ ಮಾಡ್ಬೇಕಲ್ವಾ? ನಮ್ ಯಜಮಾನ್ರಿಗೆ ಇವತ್ತು ನಾನೇ ಎಣ್ಣೆ ಹಚ್ಬೇಕು. ರೀ ರೀ ಲೇ ದರಿದ್ರ ಸುಂದ್ರ ಏನ್ ಮಮ್ಮಿ? ಬಾರಲಿ, ಗಂಡಸರು ಮಾಡೋ ಕೆಲಸ ಮಾಡು. ನಾನು ಹೋಗಿ ರಂಗೋಲಿ ಹಾಕ್ತೀನಿ. ಬಾರಲಿ, ಕಟ್ ಬಾರ ಹೋಗ ಎದ್ದ. ಒಂದೇ ಹೇಳಿದ್ರೆ.